ಮಂಡ್ಯದಲ್ಲಿ ನೂರಾರು ಮರಗಳ ಹನನ ಮಾಡಲಾಗಿದೆ. ಬೆಳೆದು ನಿಂತಿದ್ದ ಮರಗಳ ಹನನಕ್ಕೆ ಪರಿಸರ ಪ್ರೇಮಿಗಳು ಇದೀಗ ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮಂಡ್ಯದಲ್ಲಿ ನೂರಾರು ಮರಗಳ ಹನನ ಮಾಡಲಾಗಿದೆ. ಬೆಳೆದು ನಿಂತಿದ್ದ ಮರಗಳ ಹನನಕ್ಕೆ ಇದೀಗ ಪರಿಸರ ಪ್ರೇಮಿಗಳು ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ನಡೆದಿರುವಂತಹ ಘಟನೆ ಇದು. ತೋಟಗಾರಿಕೆ ಇಲಾಖೆ, ಪೊಲೀಸ್ ಇಲಾಖೆ ಆವರಣದ ಮರಗಳು ಇವು. ಈ ಮರಗಳನ್ನು ಕಡಿಯಲಾಗಿದೆ. ಮಂಡ್ಯದ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ನಡೆದಿರುವಂತಹ ಘಟನೆ ಇದು. ಮರ ಕಡಿದು ಹಾಕಿದ್ದರಿಂದ ಆವರಣದಲ್ಲಿ ನೆರಳು ಸಂಪೂರ್ಣವಾಗಿ ಮಾಯವಾಗಿದೆ. ಕಡಿದ ಮರಗಳ ಬದಲಿಗೆ ಗಿಡಗಳನ್ನ ನೆಟ್ಟು ಪರಿಸರ ಪ್ರೇಮಿಗಳು ಪರಿಸರವನ್ನು ಉಳಿಸಲು ಇದೀಗ ಆಗ್ರಹಿಸಿದ್ದಾರೆ. ಸಾಕಷ್ಟು ಮರಗಳನ್ನ ಇಲ್ಲಿ ಕಡಿಯಲಾಗಿದೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಮಂಡ್ಯ ಜಿಲ್ಲೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಬೆಳೆದು ನಿಂತಿದ್ದ ಮರಗಳು ಸಾಲು ಸಾಲು ಮರಗಳನ್ನ ಇದೀಗ ಕಡಿದು ಹಾಕಲಾಗಿದೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಇದು ತೋಟಗಾರಿಕೆ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ಆವರಣದ ಮರಗಳು ಎನ್ನಲಾಗ್ತಾ ಇದೆ. ಈ ಮರಗಳನ್ನ ಕಡಿದಿರೋದ್ರಿಂದ ಪರಿಸರ ಪ್ರೇಮಿಗಳು ಕೂಡ ಇದೀಗ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ಇಂತಹ ಬೇಸಿಗೆ ಸಂದರ್ಭ ಬಂತು ಅಂದ್ರೆ ಸಾಕಷ್ಟು ಬಿಸಿಲಿರುತ್ತೆ. ತುಂಬಾ ಜನರಿಗೆ ಅದು ನೆರಳಾಗಿರುತ್ತೆ. ಇದರಿಂದ ಸಾಕಷ್ಟು ಅನುಕೂಲ ಆಗ್ತಾ ಇರುತ್ತೆ. ಒಳ್ಳೆ ಆಕ್ಸಿಜನ್ ಕೂಡ ಸಿಗ್ತಾ ಇರುತ್ತೆ. ಇಂಥ ಮರಗಳನ್ನ ಕಡಿದ್ರೆ ಮುಂದಿನ ಪೀಳಿಗೆಗೆ ನಾವು ಏನ್ ಕೊಡುಗೆಯನ್ನ ಕೊಡ್ತಾ ಇದ್ದೀವಿ ಅಂತ ಪರಿಸರ ಪ್ರೇಮಿಗಳು ಇದೀಗ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ಎಲ್ಲೆಲ್ಲಿ ಮರಗಳನ್ನ ಕಡಿದಿದ್ರು ಆ ಎಲ್ಲಾ ಮರಗಳ ಬಳಿ ಹೊಸ ಗಿಡಗಳನ್ನ ನೆಡುವ ಮೂಲಕ ಆಗ್ರಹಿಸ್ತಾ ಇದ್ದಾರೆ. ಮರಗಳನ್ನ ಉಳಿಸಬೇಕು ಅಂತ ಹೇಳಿ ಪರಿಸರ ಪ್ರೇಮಿಗಳು ಇದೀಗ ಆಗ್ರಹಿಸ್ತಾ ಇದ್ದಾರೆ. ಆದಷ್ಟು ಬೇಗ ಇದಕ್ಕೆ ಒಂದು ಕಡಿವಾಣವನ್ನ ಹಾಕಲೇಬೇಕು. ಮುಂದಿನ ದಿನಗಳಲ್ಲಿ ಒಳ್ಳೆ ಆಮ್ಲಜನಕ ನಮಗೆ ಸಿಗೋದಿಲ್ಲ. ಈ ರೀತಿ ಆದ್ರೆ ಆಕ್ಸಿಜನ್ ಸಿಗೋದಿಲ್ಲ. ಹಾಗಾಗಿ ಈ ರೀತಿ ಘಟನೆ ಮರುಕಳಿಸಬಾರದು. ಈ ರೀತಿ ಸುಮ್ಮನೆ ಮರಗಳನ್ನ ಕಡಿಬಾರದು ಅಂತ ಹೇಳಿ ಪರಿಸರ ಪ್ರೇಮಿಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿರುವಂತಹ ಮರಗಳು ಇದು. ತೋಟಗಾರಿಕೆ ಇಲಾಖೆ, ಪೊಲೀಸ್ ಇಲಾಖೆ ಆವರಣದ ಮರಗಳು. ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. ಸಾಲು ಸಾಲು ಮರಗಳನ್ನ ಕಡಿದಿದ್ದಾರೆ. ಈ ಮರಗಳನ್ನ ಕಡಿದಿರೋದಕ್ಕೆ ಇದೀಗ ಪರಿಸರ ಪ್ರೇಮಿಗಳಿಂದ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅವರು ಮರಗಳನ್ನ ಏನ್ ಕಡಿದಿದ್ದಾರೆ ಅದ್ರ ಮುಂದೆ ಚಿಕ್ಕ ಚಿಕ್ಕ ಗಿಡಗಳನ್ನ ನೆಟ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪರಿಸರನ ಉಳಿಸಿ ಅಂತ ಆಗ್ರಹಿಸ್ತಾ ಇದ್ದಾರೆ ಪರಿಸರ ಪ್ರೇಮಿಗಳು.